ಅದನ್ನೆಲ್ಲ ನಿಮ್ಮ ಹತ್ರ ಕೊಡೋಕ್ಕಾಗಲ್ಲ ಅಂದರು. ಅವ್ರು ಏನು ಹೇಳಿದ್ರು ಅದನ್ನು ನಾವು ಕೇಳಿದ್ವಿ ಅಷ್ಟೇ. 14-15 ಒಳಗೆ ಹಾಕಿ. ಮತ್ತೊಂದು ಮಾಸ್ತಿಗುಡಿ ಬಗ್ಗೆ ಟಾಕ್ಸ್ ಏನ್ ಕ್ರಿಯೇಟ್ ಆಗಿರೋದಂದ್ರೆ, ಅನಿಲ್ ಅವರು ಮಾಸ್ತಿಗುಡಿಗೆ ಒಂದಷ್ಟು ಬಂಡವಾಳವನ್ನ ಹಾಕಿರ್ತಾರೆ. ಸೊ ಅನಿಲ್ ಅವ್ರಿಗೆ ನೀವು ದುಡ್ಡು ಕೊಟ್ಟಿರ್ತೀರಾ ಅನ್ನೋದು, ಅಂಡ್ ಅನಿಲ್ ಅವ್ರಿಗೆ ಇನ್ಸಿಡೆಂಟ್ ಆದ್ಮೇಲೆ ನಿಮ್ಮ ದುಡ್ಡನ್ನು ನೀವು ವಾಪಸ್ ಪಡ್ಕೊಳ್ಳೋದಕ್ಕೆ ದುನಿಯಾ ವಿಜಯ್ ಅವ್ರ ಜೊತೆ ಹೋಗಿರ್ತೀರ. ಬಟ್ ದುನಿಯಾ ವಿಜಯ್ ಅವರು ಇದಕ್ಕೆ ಯಾವುದೇ ರೀತಿ ಅಂತ ರೆಸ್ಪಾನ್ಸ್ ಅನ್ನ ನೀಡೋದಿಲ್ಲ. ಸೊ ಅದಾದ್ಮೇಲೆ ಈ ರೀತಿ ಆಗಿದೆ, ದುನಿಯಾ ವಿಜಿ ಮತ್ತು ಪಾನಿಪುರಿ ಕಿಟ್ಟಿ ಅವ್ರ ನಡುವೆ ಈ ರೀತಿ ಮನಸ್ತಾಪ ಉಂಟಾಗಿದೆ ಅನ್ನೋದು ಮಾತು. ಇಲ್ಲ, ನಾನು ಯಾವುದೇ ದುಡ್ಡು ಕೊಟ್ಟಿಲ್ಲ. ನಾನು ಯಾಕಂದರೆ ಅನಿಲ್ ಅವ್ರ ಅಣ್ಣವ್ರ ಹತ್ರನೂ ಮಾತಾಡಿದ್ದೀನಿ. ಸೊ ಅವರು ನನಗೆ ಗೊತ್ತು, ಅವ್ರು ಗೊತ್ತಿದ್ದರು ನನಗೇನು ನಾವೇನು ಅವ್ರ ಫ್ಯಾಮಿಲಿ ಗೊತ್ತು ನನಗೆ ಚೆನ್ನಾಗಿ. ಸೊ ನಾನು ಅವ್ರ ಹತ್ರ ಎಲ್ಲ ಮಾತಾಡಿದ್ದೀನಿ. ಯಾವುದೇ ದುಡ್ಡು ನಾನು ಕೇಳಿಲ್ಲ, ನನಗೆ ಯಾವುದು ದುಡ್ಡು ಕೊಟ್ಟಿಲ್ಲ. ಕೊಟ್ಟಿದ್ದರೆ ನಾನು ಕೇಳೋಕ್ಕೆ ಅಧಿಕಾರ ಇರುತ್ತೆ. ನಾನು ಯಾವುದೇ ದೊಡ್ಡ ಥರ ದುಡ್ಡು ಕೊಟ್ಟಿಲ್ಲ. ಇದು ಎಲ್ಲ ಬಂದು ಸುಳ್ಳು ವದಂತಿ ಯಾರು ಹೇಳಿದ್ರು. ನಾನು ಯಾಕಂದರೆ ನನಗೂ ವಿಜಿಗೂ ಯಾವುದೇ ಥರ ದುಡ್ಡದ್ದು ಸಂಬಂಧ ಇಲ್ಲ. ಅಲ್ಲ, ಕಿಟ್ಟಿ ಅವರ ಇಲ್ಲ ಏನಂದರೆ, ಡಾಕ್ಟ್ರ್ ಹೇಳಿದ್ರು ಅವನಿಗೆ ರೆಸ್ಟ್ ಕೊಡ್ಬೋದು, ರೆಸ್ಟ್ ಕೊಟ್ಟು ಟ್ರೀಟ್ಮೆಂಟ್ ಮಾಡ್ಬೋದು. ನಮಗೂ ಏನಂದರೆ, ಏನು ಹಾಸ್ಪಿಟ್ಲು ಬಿಲ್ ಇತ್ತು ಅದೆಲ್ಲ ನಮಗೂ ಒಂಥರ ಕಷ್ಟ ಆಗ್ತಾಯಿತ್ತು. ನಾನು ಇವಾಗ ಹೇಳ್ತಾ ಇದ್ದೀನಿ ಅದನ್ನು, ನಮಗೂ ಕಷ್ಟ ಆಗ್ತಾಯಿತ್ತು. ಸೊ ಅದರಿಂದ ನಾವು ಮನೆ ಕರ್ಕೊಂಬಂದ್ವಿ ಹೊರತು ಯಾವುದೇ ಥರ ನನಗೆ, ನಾನು ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇನ್ನೇನಾದರೂ ಫೇಸ್ ಮಾಡ್ತಾ ಇದ್ದೀನಿ ಅಂದರೆ ನನ್ನ ಮಗನಿಗೆ ಏಟಾಗಿರೋದ್ರಿಂದ ಅಷ್ಟೇ. ಅದು ಬಿಟ್ಟರೆ ನಾನು ಕಾಂಪ್ರಮೈಸ್ ಆಗಲಿ ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ನೋಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾನು ಕಾನೂನು ಕ್ರಮವಾಗಿ ಏನು ಜರುಗಿಸ್ಬೇಕೋ ಅದನ್ನು ಜರುಗಿಸ್ತಾ ಇದ್ದೀನಿ. ಸೊ ನಾನು ಶ್ಯಾಮ್ ಸುಂದರ್ ಸರ್ ಹತ್ರನೂ ನಿನ್ನೆ ಮಾತಾಡಿದೆ. ನಿಂದು ಏನಿದೆ, ನಿನ್ನ ಕೆಲಸ ನೀನೆಲ್ಲ ಮಾಡ್ಕೊಳಪ್ಪ, ಈ ಕೆಲಸ ಏನಿದೆ ನಾನು ಮಾಡ್ತೀನಿ, ನೀನು ನೀ ಜಿಮ್ಗೆ ಹೋಗೋದು ಏನಿದೆ ನಿಮ್ಮದು ಮಾಡಿ, ನಾನು ಇದ್ರದ್ದೆಲ್ಲ ಏನಾದರೂ ಇತ್ತು ಅಂದರೆ ನಾನು ನಿಮ್ಗೆ ಫೋನ್ ಮಾಡ್ತೀನಿ, ಬಂದು ಮಾತಾಡೋದೆಲ್ಲ ಇರುತ್ತೆ, ನೆಕ್ಸ್ಟು ಪ್ರೊಸೆಸಿಂಗ್ ಇರುತ್ತೆ, ನಾನು ಏನು ಮಾಡಬೇಕು ಅಂತ ಹೇಳ್ತೀನಿ ಅಂತ ನಿನ್ನೆ ಮಾ ಹೋದಾಗ ನಾವು ಈವ್ನಿಂಗ್ ಹೋಗಿ ಮಾತಾಡಿದ್ವಿ. ಅದಾವಾಗ ಅವ್ರು ವಿವರಣೆ ಕೊಟ್ಟಿಯ ಹಾಂ ಸರ್. ನಾನು ಯಾಕಂದರೆ ಅವರು ತುಂಬ ದೊಡ್ಡವರು, ನಾನು ಅವ್ರ ಮಟ್ಟಿಗೆ ಮಾತಾಡ್ತಾ ಇದ್ದೀನಿ ಅನ್ನೋದಲ್ಲ. ನಾನು ಯಾಕಂದರೆ ಸೊ ನನಗೆ ಅವ್ರ ಮೇಲೆ ಒಂದು ಒಳ್ಳೆ ಅಭಿಮಾನ ಇದೆ. ಯಾಕಂದರೆ ನಾನು ನೋಡಿದ್ದೀನಿ ಅವ್ರು ಎಂತೆಂಥ ದೊಡ್ಡ ಫಿಲಮ್ ಮಾಡಿದ್ದಾರೆ. ಸೊ ಮುಂದೆ ಅದೇನು ಬರುತ್ತೆ, ನಾನು ಶ್ಯಾಮ್ ಸುಂದರ್ ಹತ್ರ ಸರ್ ಹತ್ರ ನಾನು ಮಾತಾಡಿ ನಾವು ರಾಜಿ ಸಂಧಾನ ಅಂತ ಅಲ್ಲ, ಮುಂದೆ ಏನು ಕ್ರಮ ತೊಗೊಬೋದು ಅನ್ನೋದನ್ನು ನಾನು ಮಾತಾಡ್ತೀನಿ. ನನಗೆ ಪ್ರೊಫೆಷ್ನಲಿ ಗೊತ್ತಿಲ್ಲ, ಅವ್ರು ಎಷ್ಟು ದುಡ್ಡು ಹಾಕಿದ್ದಾರೆ ಏನು ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಉದಯ್ ಹಾಕಿಯಾರ ನನಗೆ ಗೊತ್ತಿಲ್ಲ. ನನಗೆ ನಾನು ಪರ್ಸ್ನಲಿ ಮಾತಾಡಿರೋದು ಅನಿಲ್ ಹಾಕಿಯಾರೆ ಅಂತ ನನಗೆ ಪರ್ಸ್ನಲಿ. ಅವ್ರು ಎಷ್ಟು ದುಡ್ಡು ಹಾಕಿಯಾರೆ, ಇಷ್ಟೇ ಹಾಕಿಯಾರ, ಅದರಲ್ಲಿ ಏನು ಪರ್ಸೆಂಟೇಜ್ ಇದೆ ನನಗೆ ಗೊತ್ತಿಲ್ಲ. ಅನಿಲ್ ಹಾಕಿಯಾರ ಅನ್ನೋದು ನನಗೆ ಗೊತ್ತಿತ್ತು. ಸರ್, ಅನಿಲ್ ಹಾಕಿರುವಂಥ ಬಂಡವಾಳ ಸಿನಿಮಾದಿಂದ ಬಂದಂಥ ಲಾಭದಲ್ಲಿ ಯಾವುದೇ ರೀತಿಯಾದಂಥ ಷೇರನ್ನು ಅನಿಲ್ ಕುಟುಂಬಕ್ಕೆ ದುನಿಯಾ ವಿಜಿ ಮತ್ತು ಸುಂದರಗೌಡ ನೀಡಿಲ್ಲ ಅನ್ನುವಂಥ ವದಂತಿಗಳು ಕೂಡ ಇದೆ. ಅದು ಎಷ್ಟರ ಮಟ್ಟಿಗೆ ನಿಜ ಅಂತ? ಇಲ್ಲ, ನನಗೆ ಯಾಕಂದರೆ ನನಗೆ ಅದರದ್ದು ಇನ್ಫಾರ್ಮೇಷನ್ ಇಲ್ಲ. ಯಾಕಂದರೆ ನಾನೇನು ಅವತ್ತು ಏನು ಇನ್ಸಿಡೆಂಟ್ ಆಗಿತ್ತು ಅವತ್ತು ಅವ್ರ ಮನೆಗೆ ಹೋಗಿದ್ದೆ, ಅದು ಬಿಟ್ಟರೆ ಅವ್ರ ಅಣ್ಣನ ಹತ್ರ ಒಂದು ಸರಿ ಮಾತಾಡಿದೆ ಅಷ್ಟೇ. ಅವ್ರಿಗೆ ಆ ಒಂದು 11 ಡೇಸ್ ಎಡೆ ಇಡಬೇಕಾದಾಗ ಅವ್ರಿಗೆ ತುಂಬ ಇಷ್ಟ ಈ ಬಿರಿಯಾನಿ, ಮತ್ತು ನಮ್ಮ ಮನೇಲಿ ಮಾಡ್ತೀವಿ ಒಂದು ಸ್ವೀಟು, ಅದನ್ನು ಕಳ್ಸೋದಕ್ಕೆ ಒಂದು ಸರಿ ಮಾತಾಡಿದ್ವಿ. ಬಿಟ್ಟರೆ ಇದುವರೆಗೂ ನಾನು ಅವ್ರ ಹತ್ರ ಮಾತಾಡಿಲ್ಲ. ಅವ್ರದ್ದು ಏನಿದೆ ಪ್ರೊಫೆಷ್ನಲಿ ಅಂತ ನನಗೆ ಗೊತ್ತಿಲ್ಲ. ನಿಮ್ಮ ಜೊತೆ ಯಾಕೆ ಹೇಳ್ತೀವಿ ಅಂದರೆ, ನೀವು ಅನಿಲ್ ಉದಯ್ ಮೂರು ಜನ ಕೂಡ ತುಂಬ ಕ್ಲೋಸ್ ಆಗಿದ್ದಂಥವ್ರು. ಆ್ಯಂಡ್ ಈ ಹಿಂದೆ ನೀವು ಮಾತಾಡಿದವರು ಹೇಳಿದ್ರಿ, ಮಾಸ್ತಿಗುಡಿ ಇನ್ಸಿಡೆಂಟ್ ನಂತರ ನನ್ನ ಮತ್ತು ದುನಿಯಾ ವಿಜಯ್ ಸಂಬಂಧ ಬಿರುಕು ಬೀಳಲಿಕ್ಕೆ ಕಾರಣ ಅಂತ ಹೇಳಿದೆ. ಸೊ ಇದು ಕೂಡ ಒಂದು ಕಾರಣ ಆಗಿರ್ಬೋದಾ ಅಂತ? ಇಲ್ಲ, ನನಗೆ ಯಾಕಂದರೆ ನನ್ನ ಮನಸ್ಥಿತಿ, ಯಾಕಂದರೆ ನಾನು ಯಾವುದೇ ಪ್ರೊಫೆಷ್ನಲ್ ಅಲ್ಲ. ನಾನು ಶೂಟಿಂಗ್ದು ಇದು ಇಲ್ಲೇ ಬರಬೇಕು, ಅದೇ ಅಲ್ಲೇ ಬರಬೇಕು, ಮತ್ತು ಅದಕ್ಕೇನು ತೊಗೊಬೇಕು ಅನ್ನೋದು ನನಗೆ ಐಡಿಯಾ ಇಲ್ಲ. ನಾನು ಹೋದೆ, ಜೊತೆಲೇ ಮಾತಾಡಿದ್ವಿ, ಬಂತೀವಿ ಊಟ ಮಾಡೋಣ, ಕಿಟ್ಟಿ ಸರ್ ನೀವು ಹೋಗಬೇಡಿ ಅಂತ ಹೇಳಿದ್ರು. ನಾವು ಊಟಕ್ಕೆ ಜೊತೆಲೇ ಕಾಯ್ತಾ ಕೂತಿದ್ವಿ. ಆ ಟೈಮಲ್ಲಿ ಹಿಂಗೆ ಹೋದವ್ರು ಬರಲಿಲ್ಲ, ಅದೊಂದು ಇದಕ್ಕೆ ಮಾತ್ರ ಪ್ರಾಬ್ಲಮ್ ಆಯ್ತು. ಬಿಟ್ಟರೆ ನನಗೆ ನೋವಾಯ್ತು, ಬಿಟ್ಟರೆ ಇನ್ಯಾವುದೇ ಥರ ನನಗೆ ಇದಾಗಲಿಲ್ಲ. ಹಣದ ವಿಚಾರ ನಾನು ಇವಾಗೂ
ನಾನು 100 ಸರಿ ಹೇಳ್ತೀನಿ, ನನಗೆ ಹಣದ ವಿಚಾರ ನನಗೆ ಅಷ್ಟು ಕೊಡೋ ಶಕ್ತಿ ಇಲ್ಲ, 40 ಲಕ್ಷ ಎಲ್ಲ ಕೊಡೋಷ್ಟು ನನಗೆ ಶಕ್ತಿ ಇಲ್ಲ. ಜೊತೆಗೆ ನನಗೆ ಫಿಲಮ್ಗೆ ಹಾಕುವಂಥದ್ದು ನನಗೆ ಅಷ್ಟು ಶಕ್ತಿನೂ ಇಲ್ಲ. ಏನಂದರೆ ನನಗೆ ಆದಂಥ ನಂದು ಜಿಮ್ಮು ಇದು ರಿನೋವೇಷನ್ ಎಲ್ಲ ನಡೀತಾ ಇದೆ. ಸೊ ನಾನು ಇವತ್ತು ನಿಮ್ಗೆ ಇಷ್ಟು ಲೇಟಾಗಿ ಸಿಕ್ಕಿರೋದು, ನಾನು ನಂದು ಲೋನ್ ಓಡಾಡ್ತಾ ಇದ್ದೀನಿ, ಇನ್ನೊಂದು ನಂದು ಕಮಿಟ್ಮೆಂಟ್ಗೋಸ್ಕರ. ಸೊ ನನಗೆ ಇಷ್ಟು ಲೇಟ್ ಆಯಿತು, ಬಟ್ ನನಗೆ ಯಾವುದೇ ದುಡ್ಡು ವಿಷಯದಲ್ಲಿ ನನಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಸೊ ಮೊನ್ನೆ ನಡೆದ ಘಟನೆಗೆ, ಅಂಬೇಡ್ಕರ್ ಭವನದಲ್ಲಿ ನಡೆದ ಘಟನೆಗೆ ಬೇರೆ ಯಾವುದೇ ರೀತಿ ಹಿಂದಿನ ಕಾರಣ ಏನೂ ಇಲ್ಲ, ಅವತ್ತಿಂದ ಏನು ಸಿಚುವೇಶನ್ ಇತ್ತು ಅದೇ. ಅದೇ ನಾನು ಅವತ್ತೇನು ಸಿಚುಯೇಷನ್ ಹೇಳಿದೆ, ಏನು ಪ್ರಸಾದ್ ಅನ್ನೋ ಅವನು ಮಧ್ಯಸ್ಥಿಕೆ ಮಾಡಿ ಅವ್ನು ಟ್ರೈನಿಂಗ್ ಹೋಗಿ ಆಯಿತು ಇದರಿಂದ ಅವನಿಂದನೇ ಆಗಿರೋದು ಅಂತ, ಅದನ್ನು ಇವಾಗೂ ನಾನು ರಿಪೀಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಅದರಿಂದನೇ ಆಗಿರೋದು, ದುಡ್ಡು ಕಾಸದಿಂದ ಏನು ಪ್ರಾಬ್ಲಮ್ ಇರಲಿಲ್ಲ. ಅಲ್ಲ ಇಂಟರ್ನ್ಯಾಷನಲ್ ಇತ್ತು ಡಿಸೆಂಬರ್ಗೆ, ಈಗ ಮಾಡೋದು ಕಷ್ಟ ಆಗುತ್ತೆ, ಮುಂದಿನ ದಿನಗಳಲ್ಲಿ ಮಾಡಬಹುದು. ಅಲ್ಲಲ್ಲಲ್ಲ, ಯಾಕಂದರೆ ಇನ್ಶಿಯಲ್ ಸ್ಟೇಜಲ್ಲಿ ನಾವು ಆ ಥರ ಹೊಡೆದಿದ್ರು ಅವಾಗ ಇದಿತ್ತು. ಸೊ ಈಗ ಒಂಚೂರು ಪರವಾಗಿಲ್ಲ ಅವನಿಗೆ, ಲೆಫ್ಟ್ ಐದು ಮಾತ್ರ ಯೋಚನೆ ಇದೆ, ಅದೊಂದು 3 to 4 ಡೇಸಲ್ಲಿ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಅದನ್ನು ನಾವು ವೇಟಿಂಗಲ್ಲಿ ಇದ್ದೀವಿ ಏನಾಗುತ್ತೆ ಅನ್ನೋದು. ಹಂಗೆ ಪ್ರಾಬ್ಲಮ್ ಆಯಿತು ಅಂದಾಗ ಅದು ಅಂಗವಿಕಲದ ಇದಾಗ್ಬಿಡತ್ತೆ. ಸೊ ನಾನು ಅಂದ್ಕೊಂಡಿದ್ದೀನಿ ಹಂಗೆ ಆಗಲ್ಲ ಅಂತ, ದೇವ್ರ ಮೇಲೆ ಭಾರ ಹಾಕಿದ್ದೀನಿ. ಇಲ್ಲ, ಅವನಿಗೆ ಒಂಚೂರು ಅವನಿಗೆ ತುಂಬ ಏಟ್ ಆಗಿತ್ತು, ರ್ಯಾಷಸ್ ಎಲ್ಲ ಇತ್ತಲ್ಲ, ಅದಕ್ಕೊಂಚೂರು ಆಯುರ್ವೇದಿಕಲ್ಲಿ ಇದು ಮಾಡಿಸ್ತಾ ಇದ್ವಿ. ಸೊ ಅವನಿಗೆ ಬ್ಯಾಕು ಅದು ಒಂಚೂರು ಸ್ಪ್ರೈನ್ ಆಗಿದ್ದು, ಅದಕ್ಕೊಂಚೂರು ಟ್ರೀಟ್ಮೆಂಟು ಫಿಸಿಯೋ ಮಾಡಿಸ್ತೀವಿ. ಸೊ ಅದು ಇನ್ನೊಂದು 3 ಡೇಸ್ ಇದೆ, ಅದು ಕಂಟಿನ್ಯೂ ಮಾಡ್ತೀವಿ, ಈಗ ಪರವಾಗಿಲ್ಲ. ಥ್ಯಾಂಕ್ ಯು. ನಾನು ಇನ್ನೊಂದು ಸರಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೆ ಮಾಧ್ಯಮ ಮಿತ್ರರನ್ನ ಪ್ರೆಸ್ ಮೀಟ್ ಅಂತ ಕರೆಯೋ ಶಕ್ತಿ ನನಗಿಲ್ಲ. ನನ್ನ ನಿಮ್ಮ ಪ್ರೀತಿಯಿಂದ ನನಗೆ ಬಂದಿದ್ದೀರಾ, ನಾನು ಅದಕ್ಕೆ ಚಿರಋಣಿ ಆಗಿರ್ತೀನಿ. ಒಂದೇ ಒಂದು